नमस्कार सुद्दी डब्बी स्पेशल बुलेटिन के स्वागत नानु श्रुतिराज आगे ऊटद समय निम्म ऊटद जोतेगे नम्म सुद्दिगळन्नु बड़सोदक्के नानु तगोंडु बंदिद्दीनि सुद्दी डब्बी होट्टे हसिविगागि ऊट माहितिय हसिविगागि ई सुद्दी डब्बी ಹಾಗಾದ್ರೆ ನಮ್ಮ ಇವತ್ತಿನ ಸುದ್ದಿ ಡಬ್ಬಿಯ ಪ್ರಮುಖ ಐದು ಸುದ್ದಿಗಳು ಯಾವ್ಯಾವುದು ಅದರಲ್ಲಿ ನಮ್ಮ ಸುದ್ದಿ ಡಬ್ಬಿಯ ಮೊದಲ ಸುದ್ದಿ ಏನಿದೆ ಹಾಗಾದ್ರೆ ಆ ವಿಚಾರವನ್ನ ಕೂಡ ನೋಡ್ತಾ ಹೋಗೋಣ ಸೋ ಇಡೀ ರಾಜ್ಯದಲ್ಲಿ ಚರ್ಚೆ ಆಗ್ತಾ ಇರುವಂತ ವಿಚಾರ ಪ್ರತಿಭಟನೆಗಳು ಆಗ್ತಾ ಇರುವಂತ ವಿಚಾರ ಪ್ರಮುಖವಾಗಿ ಧರ್ಮಸ್ಥಳದ ಭಕ್ತರು ಕೂಡ ಇವತ್ತು ಕಿಡಿಕಾರಿ ಹೋರಾಟವನ್ನ ನಡೆಸುತ್ತಾ ಇದ್ದಾರೆ ನಿಮಗೆ ಗೊತ್ತಿರೋ ಹಾಗೆ ಧರ್ಮಸ್ಥಳದ ಸೌಜನ್ಯ ಅತ್ಯಾಚಾರ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ವೀರೇಂದ್ರ ಹೆಗ್ಗಡೆಯವರ ಕುಟುಂಬದ ಕೂಡ ಅವಹೇಳನ ಮಾಡಲಿಕ್ಕೆ ಮುಂದಾಗಿದ್ರು ಕೆಲವೊಂದಿಷ್ಟು ಜನರು सो आ ವಿಚಾರವನ್ನ ಇಟ್ಕೊಂಡು ಆ ವಿಚಾರವನ್ನ ಖಂಡಿಸಿ ಇವತ್ತು ಉಜಿರೆಯಲ್ಲಿ ಮಂಜುನಾಥ ಸ್ವಾಮಿಯ ಭಕ್ತವೃಂದ ಪ್ರತಿಭಟನೆಯಲ್ಲಿ ನಿರತರಾಗಿದ್ದಾರೆ ಮಳೆ ಬರ್ತಾ ಇದ್ರೂ ಕೂಡ ಮಳೆಯ ನಡುವೆಯೇ ಈ ಹೋರಾಟ ನಡೆಯತಾ ಇದೆ ಧರ್ಮಸ್ಥಳದ ಭಕ್ತರೆಲ್ಲರೂ ಕೂಡ ಒಗ್ಗಟ್ಟಾಗಿದ್ದಾರೆ ರಾಜ್ಯದ ಬೇರೆ ಬೇರೆ ಭಾಗಗಳಿಂದಲೂ ಕೂಡ ಈ ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದಾರೆ ಧರ್ಮಸ್ಥಳದ ಭಕ್ತರು ಇವತ್ತು ಧರ್ಮಸ್ಥಳದ ಬಗ್ಗೆ ಜೊತೆಗೆ ಹೆಗ್ಗಡೆಯವರ ಪರವಾಗಿ ಅವರು ಹೋರಾಟವನ್ನ ನಡೆಸುತ್ತಾ ಇದ್ದಾರೆ ಏಕೆಂದರೆ ಕೆಲವೊಂದಿಷ್ಟು ಜನರು ಹೆಗ್ಗಡೆಯವರ ವಿಚಾರವನ್ನೇ ಪ್ರಸ್ತಾಪ ಮಾಡಿ ಬೇರೆ ಬೇರೆ ರೀತಿಯಾದಂತಹ ಹಾದಿ ಹಿಡಿತಾ ಇದೆ ಸೌಜನ್ಯ ಪ್ರಕರಣ ಅಂತ ಹೇಳಿ ಸೋ ಅದನ್ನ ತಿರುವಂತಹ ಕೆಲಸಗಳು ಕೂಡ ಆಗಿತ್ತು ಪ್ರತಿಭಟನಾ ಸ್ಥಳಕ್ಕೆ ಈ ಸಂದರ್ಭದಲ್ಲಿ ಸೌಜನ್ಯ ಅವರ ತಾಯಿ ಕೂಡ ಆಗಮಿಸಿದ್ದು ಬಹಳ ವಿಶೇಷ ಅಂತ ಅನ್ನಿಸ್ತು ಸೋ ಭಕ್ತ ವೃಂದದ ಪ್ರತಿಭಟನೆಗೆ ಇದೇ ಸೌಜನ್ಯ ಅವರ ತಾಯಿ ಕೂಡ ಕುಸುಮಾವತಿ ಅವರು ಬಂದ್ರು ಸೌಜನ್ಯ ಸಾವಿಗೆ ನ್ಯಾಯ ಬೇಕು ಅಂತ ಹೇಳಿ ಏನು ಭಕ್ತರು ಪ್ರತಿಭಟನೆಯನ್ನ ನಡೆಸ್ತಾ ಇದ್ರಲ್ಲ ಆ ಒಂದು ಇವತ್ತಿನ ಪ್ರತಿಭಟನೆಯಲ್ಲಿ ಸೌಜನ್ಯ ಅವರ ತಾಯಿ ಕುಸುಮಾವತಿ ಅವರು ಕೂಡ ಭಾಗಿಯಾಗಿದ್ರು ಸಮಾವೇಶದಲ್ಲಿ ಶಾಸಕ ಹರೀಶ್ ಪೂಂಜಾ ಅವರು ಪ್ರತಾಪ್ ಸಿಂಹ ನಾಯಕ ಅವರು ವನೈ ಕುಮಾರ್ ಸರ್ಕಿ ಅವರು ಅಭಯ ಚಂದ್ರ ಜೈನ್ ಸೇರಿದಂತೆ ಪ್ರಮುಖರು ಭಾಗಿಯಾಗಿದ್ರು ಈ ಪ್ರತಿಭಟನಾ ಜಾಥಾದಲ್ಲಿ ಸಾವಿರಾರು ಜನರು ಪಾಲ್ಗೊಂಡಿದ್ದಾರೆ ಉದ್ಯಮಿಗಳಾಗಿರುವಂತ ಸಿದ್ದರಾಜರವರು ನಾಗರಾಜ ಹೆಗಡೆ ಹಿರಿಯಡಕ ಮಹತ್ವಪ್ರ ವೀರಪತ್ರೇಶ್ವರ ದೇವಸ್ಥಾನ ಜೀರ್ಣೋದ್ಧಾರ ಸಮಿತಿಯ ಸದಸ್ಯರು ಅರ್ಚಕರು ಮಾಲಿಂಗೇಶ್ವರ ದೇವಸ್ಥಾನ ಕುದಿ ಕೊಂಡಾಡಿಯ ಶ್ರೀ ಹರೀಶ್ ಭಟ್ ಅವರು ಚೆನ್ನಿಬೆಟ್ಟು ಕ್ಷೇತ್ರದ ಮುಕ್ತೇಶ್ವರಾಗಿರುವಂತ ವಸಂತ ಶೆಟ್ಟಿ ಚೆನ್ನಿಬೆಟ್ಟಿ ಅವರು ಬಾಲಕೃಷ್ಣ ಹರೀಶ್ ಚಂದ್ರ ಶೆಟ್ಟಿ ಇಂದ್ರಾಳಿ ಸಮಿತಿ ಇನ್ನು ಸೌಜನ್ಯ ಪ್ರಕರಣದಲ್ಲಿ ಹೆಗ್ಗಡೆಯವರನ್ನ ಅವಹೇಳನ ಮಾಡಲಿಲ್ಲ ಧರ್ಮಸ್ಥಳದ ಕ್ಷೇತ್ರದ ಬಗ್ಗೆ ಕೂಡ ನಾವು ಅವಹೇಳನವನ್ನ ಮಾಡಿಲ್ಲ ಅಂತ ಹೇಳಿ ಸೌಜನ್ಯ ಅವರ ತಾಯಿ ಕುಸುಮಾವತಿ ಅವರು ನ್ಯೂಸ್ 18 ಗೆ ಹೇಳಿಕೆಯನ್ನ ಕೊಟ್ಟಿದ್ದಾರೆ ಸೌಜನ್ಯ ಅತ್ಯಾಚಾರ ಪ್ರಕರಣದಲ್ಲಿ ಧರ್ಮಸ್ಥಳವನ್ನ ಅವಹೇಳನ ಮಾಡಲಾಗ್ತಿದೆ ಅಂತ ಬೃಹತ್ ಜಾಥಾ ಆಗ್ತಾ ಇದೆ ಈ ಜಾಥಾದಲ್ಲಿ ಸ್ವತಃ ಸೌಜನ್ಯ ತಾಯಿ ಕುಸುಮಾವತಿ ಕೂಡಿದ್ದಾರೆ ನೀವು ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಿ ಜಸ್ಟಿಸ್ ಫಾರ್ ಸೌಜನ್ಯ ಎಂಬ ಫ್ಲೆಕ್ ಕಾರ್ಡ್ ಅನ್ನು ಹಿಡಿದು ಈಗ ಜಾಥಾದಲ್ಲಿ ಸೌಜನ್ಯ ಅವರ ತಾಯಿಯೇ ಬಂದಿರುವಂತದ್ದು ಅವರ ಜೊತೆ ನಾನು ಮಾತಾಡ್ತೀನಿ ಈಗ ಹಪ್ಪತ್ತಾಯ ಜಾಥಾಕ್ಕೆ ನೀವು ಬಂದಿದ್ದೀರಿ ಯಾಕೆ ಖಂಡಿತವಾಗಿಯೂ ನ್ಯಾಯವನ್ನು ಒದಗಿಸುತ್ತಾ ನ್ಯಾಯ ಸಿಗಬೇಕು ಖಂಡಿತವಾಗಿ ನ್ಯಾಯ ಸಿಗಬೇಕು ಯಾಕಂದ್ರೆ ನನ್ನ ಮಗಳಿಗೆ ನ್ಯಾಯ ಸಿಗುದಾದರೆ ಯಾರತ್ರದ್ರೂ ಇಂತದೊಂದು ಮತ ಇದ್ರೆ ತಿದ್ದು ತೋರಿಸ್ಲಿ ನಿಮಗೆ ಇದು ನನ್ನ ಮಗಳ ಪರವಾಗಿ ಹೋರಾಟ ಅಲ್ಲ ಇದು ಅವಳಿಗೆ ನ್ಯಾಯ ಸಿಗಬೇಕಂತ ಹೋರಾಟ ಇರೋದು ಇದು ಧರ್ಮಸ್ಥಳಕ್ಕೆ ಒಂದು ಹೆಸರು ಬರ್ತದೆ ಅನ್ನುವಂಥದ್ದು ಇಡೀ ದೇಶದ ಜನರಿಗೆ ಗೊತ್ತಾಗ್ತದೆ ಇವ್ರದ್ದು ಏನು ಅನ್ಯಾಯ ಆಗುತ್ತಿದೆ ಇಲ್ಲಿ ಅದೆಲ್ಲ ಗೊತ್ತಾಗ್ತದೆ ಅಂತ ಹೇಳಿ ಇದನ್ನು ಹೋರಾಟ ಮಾಡ್ತಿದ್ದಾರೆ ನಮ್ಮ ಹೋರಾಟಗಾರರ ಮೇಲೆ ಒಂದು ಕೇಸ್ ಆಗಬೇಕು ಅನ್ನುವಂಥದ್ದು ಇದೊಂದು ಅವರ ಹೋರಾಟ ಈ ಹೋರಾಟವನ್ನು ಮುಂದಿಟ್ಕೊಂಡು ಹೆಗ್ಗಡೆಯವರನ್ನು ಅವಹೇಳನ ಮಾಡಲಾಗ್ತದೆ ಆರೋಪ ಮಾಡ್ತಾರೆ ಸಮಾಜದ ಶ್ರದ್ಧಾ ಕೇಂದ್ರದ ಮೇಲೆ ಈ ರೀತಿ ಅಪಮಾನ ಮಾಡುತ್ತಿದ್ದಾರೆ ಮನೆಯವರ ಮಕ್ಕಳು ಇದ್ದಾರೆ ಅನ್ನುವಂಥದ್ದು ಒಂದು ಎಲ್ಲರಿಗೂ ಗೊತ್ತಾಗಬೇಕು ಅವ್ರ ಹೆಸರು ಮತ್ತೆ ಯಾರ ಹೆಸರು ಎತ್ತಬೇಕು ನಾವು ಧರ್ಮಸ್ಥಳದ ಹೆಸರು ಎತ್ತಬಾರ್ದು ಏನು ಪಾಕಿಸ್ತಾನದಲ್ಲಿ ನಾವು ಧರ್ಮಸ್ಥಳ ಹುಟ್ಟಿ ಬೆಳೆದ ಅಲ್ಲಿ ಹುಟ್ಟಿ ಬೆಳೆದ ಒಂದು ಮಗುವಿಗೆ ಒಂದು ಹೆಣ್ಣು ಮಗುವಿಗೆ ಒಂದು ಬೆಲೆ ಇಲ್ಲದೆ ಇವರಿಗೆ ಮಾತ್ರ ಬೆಲೆ ಇರುವುದು ನನ್ನ ಮಗಳಿಗೆ ನ್ಯಾಯ ಸಿಗಬೇಕು ಎಷ್ಟು ದೇಶದ ಜನರು ಬಂದಿದ್ದಾರೋ ಅವರೆಲ್ಲ ಕೈ ಜೋಡಿಸಿ ನನಗೆ ನ್ಯಾಯ ಸಿಗಬೇಕು ನಾನು ಈ ಟೀಮ್ ಮೂಲಕ ನಾವು ಕೇಳ್ತಾ ಇದ್ದೇನೆ ನೀವು ಸುಳ್ಳು ಹೇಳ್ತಾ ಇದ್ದೀರಿ ಎಂಬ ಆರೋಪವನ್ನು ಕೂಡ ಮಾಡ್ತಿದ್ದಾರೆ ಅನಾವಶ್ಯಕವಾಗಿ ಕ್ಷೇತ್ರ ಮತ್ತು ಹೆಗ್ಗಡೆ ಏನು ಹೇಳ್ತೀರಿ ಸುಳ್ಳು ಹೇಳ್ತಾ ಇದ್ದೀರಿ ನೀವು ಒಂದು ಮಗುವಿನ ತಾಯಿಯಾಗಿ ನಾನು ಸುಳ್ಳು ನಾನು ಹೇಳಿ ನನಗೆ ಏನು ಸಿಗಬೇಕು ನನ್ನ ಮಗಳಿಗೆ ಅನ್ಯಾಯ ಆಗಿದೆ ಏನು ಒಂದು ಅತ್ಯಾಚಾರ ಮಾಡಿ ಕೈಕಾಲು ಕಟ್ಟಿ ಒಂದು ಹೆದರಿಗೆಗಳೆಲ್ಲ ಕಚ್ಚಿ ಏನೇನೋ ಒಂದು ನೋವು ಕೊಟ್ಟು ಒಂದು ಊಟ ಮಾಡದ ಒಂದು ಮಗುವನ್ನು ಯಾವ ತರ ಒಂದು ಅತ್ಯಾಚಾರ ಮಾಡಿ ಒಂದು ಬಿಸಾಡಿದ್ದಾರೆ ನಾನು ಒಂದು ನ್ಯಾಯ ಕೇಳುದು ತಪ್ಪ ಸರ್
ನನಗೆ ನ್ಯಾಯ ಎಲ್ಲರೂ ಸೇರಿ ನ್ಯಾಯ ನೀವು ಮೂವರು ಯಾರ ಹೆಸರು ಹೇಳಿದ್ದೀರಿ ಅವರು ತಪ್ಪನ್ನ ಮಾಡಿಲ್ಲ ಅಂತ ಹೇಳಿ ಕೋರ್ಟ್ ಅಲ್ಲಿ ಪ್ರೂವ್ ಆಗಿದೆ ಎಂಬ ವಾದವನ್ನ ಮಾಡ್ತಿದ್ದಾರೆ ನೀವು ಹೇಗೆ ಹೇಳ್ತೀರಿ ತನಿಖೆ ಮಾಡ್ಲಿ ಹೆಸರು ಕೊಟ್ಟಿದೆಯೇನು ತನಿಖೆ ಮಾಡಿ ತನಿಖೆ ತನಿಖೆ ಮಾಡ್ಬೇಕಲ್ಲ ಯಾಕೆ ಇವರು ತನಿಖೆ ಮಾಡಿಲ್ಲ ತನಿಖೆ ಮಾಡಿ ನಾವು ಮೊನ್ನೆ ಸಿಂಹದಲ್ಲಿ ಹೋಗಿ ಮನವಿ ಮಾಡಿದ್ದೇವೆ ನಮಗೆ ಅದೊಂದು ಹೊಸದೊಂದು ತನಿಖಾಧಿಕಾರಿಗಳನ್ನು ಕೊಡಿ ತನಿಖೆ ಮಾಡಿ ನಮಗೆ ನ್ಯಾಯ ತೆಗೆದು ಕೊಡಿ ಒಂದು ನನ್ನ ಮಗುಗೆ ಒಂದು ನ್ಯಾಯ ಸಿಗಲಿ ಇನ್ನು ಉಳಿದ ಹೆಣ್ಣು ಮಕ್ಕಳನ್ನು ಜೀವಂತವಾಗಿ ಬದುಕಬೇಕು ಅನ್ನುವಂತದ್ದೊಂದು ನಾವು ಮನವಿ ಕೊಟ್ಟಿದ್ದೇವೆ ಇಂತಹದೊಂದು ಯಾವುದು ಅತ್ಯಾಚಾರ ಇಂತಹ ಧರ್ಮಸ್ಥಳ ನಡೀಬಾರದು ಧರ್ಮಸ್ಥಳದ ಹೆಸರು ಹಾಳಾಗಬಾರದು ಅಂತ ನಮ್ದೊಂದು ಹೋರಾಟ ಧರ್ಮಸ್ಥಳದ ಅಪಪ್ರಚಾರ ಆಗ್ತಾ ಇದೆಯಾ ಇಲ್ವಾ ಮುಖ್ಯಮಂತ್ರಿಗಳಿಗೆ ಧರ್ಮಸ್ಥಳದ ಕೆಲಸವನ್ನು ನಾನು ಈ ಕ್ಷೇತ್ರದ ಶಾಸಕನಾಗಿ ಮಾಡ್ತೇನೆ ಎನ್ನುವಂತಹ ವಿಶ್ವಾಸ ಎಲ್ಲರಿಗೂ ವಂದಿಸ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಇದು ಸೌಜನ್ಯ ಅವರ ತಾಯಿಯ ಮಾತು. ಕ್ಯಾಮರಾಮನ್ ನಿಖಿಲ್ ಸುರಾಜ್ ಕಿಶನ್ ಶೆಟ್ಟಿ ನ್ಯೂಸ್ 18 ಮಂಗಳೂರು. ಮನೆ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಕಿಶನ್ ಶೆಟ್ಟಿ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಕಿಶನ್, ಇವತ್ತು ಬಹಳ ದೊಡ್ಡ ಮಟ್ಟದಲ್ಲೇ ಹೋರಾಟಗಳು ನಡೀತಾ ಇರುವುದು, ಕುಸುಮಾವತಿ ಕೂಡ ಬಂದಿದ್ದಾರೆ ಈ ಒಂದು ಹೋರಾಟದಲ್ಲಿ. ಯಾವ ರೀತಿಯಾಗಿ ಸಾಗ್ತಾ ಇದೆ ಪ್ರತಿಭಟನೆ, ಏನ್ ಹೇಳ್ತಾ ಇದ್ದಾರೆ, ಏನ್ ಆಗ್ರಹ ಕೇಳಿ ಬರ್ತಾ ಇದೆ? ಶ್ರುತಿ, ಸದ್ಯಕ್ಕೆ ಹೋರಾಟಗಳು ಈಗ ಸಾಂಗವಾಗಿ ನೆರವೇರಿದ್ದು ಈಗ ಅಂತ್ಯಗೊಂಡಿರುವಂಥದ್ದು. ಯಾಕೆಂದರೆ ಹೋರಾಟದ ಹಕ್ಕೊತ್ತಾಯ ಸಭೆ SDM ಕಾಲೇಜಿನ ಮುಂಭಾಗ ನಡೀತಿರುವಂಥ ಸಂದರ್ಭದಲ್ಲಿ ಸೌಜನ್ಯ ತಾಯಿ ಮತ್ತು ಅವರ ತಂಗಿ ಅಂದರು ಬಂದಿದ್ದರು. ಈ ಸಂದರ್ಭದಲ್ಲಿ ಸ್ವಲ್ಪ ಗದ್ದಲದ ಗೊಂದಲದ ವಾತಾವರಣ ಕೂಡ ನಿರ್ಮಾಣ ಆಗಿತ್ತು. ಪೊಲೀಸರು ಮಧ್ಯ ಪ್ರವೇಶಿಸಿ ಎಲ್ಲವನ್ನ ಕೂಡ ತಿಳಿಗೊಳಿಸಿದ್ದಾರೆ. ಒಂದು ಹಂತದಲ್ಲಿ ಸೌಜನ್ಯನ ತಾಯಿ ಕುಸುಮಾವತಿ ನಾನು ವೇದಿಕೆಗೆ ಹೋಗಬೇಕೆಂಬ ಆಗ್ರಹವನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ಯಾಕೆಂದರೆ ನಾನು ಇಲ್ಲಿ ಯಾವುದೇ ರೀತಿಯಾಗಿ ಶ್ರೀಕ್ಷೇತ್ರ ಧರ್ಮಸ್ಥಳ ಮತ್ತು ಧರ್ಮಸ್ಥಳದ ಧರ್ಮಾಧಿಕಾರಿ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಡೆ ಅವರ ವಿರುದ್ಧವಾಗಿ ಮಾತಾಡಿಲ್ಲ, ಯಾವುದೇ ಕ್ಷೇತ್ರದ ಅಪಪ್ರಚಾರವನ್ನು ಕೂಡ ಮಾಡಿಲ್ಲ. ಹಾಗಾಗಿ ಜಸ್ಟಿಸ್ ಫಾರ್ ಸೌಜನ್ಯ ಎಂಬ ಘೋಷವಾಕ್ಯ ಏನಿದೆ ಅದಕ್ಕೆ ನನ್ನದು ಕೂಡ ಧ್ವನಿ ಇದೆ, ನನ್ನನ್ನು ಕೂಡ ಸ್ಟೇಜ್ಗೆ ಹೋಗಬೇಕು, ಇಲ್ಲಿ ಸೇರಿದಂತಹ ಜನ ಸಮುದಾಯದ ಮುಂದೆ ನನ್ನ ಧ್ವನಿಯನ್ನು ಕೂಡ ಹೇಳಬೇಕೆಂಬ ಮಾತುಗಳನ್ನು ಹೇಳಿದ್ರು. ಆದರೆ ಅಲ್ಲಿ ಪ್ರತಿಭಟನಾಕಾರ ಅವರಿಗೆ ಅವಕಾಶವನ್ನು ಮಾಡಿಕೊಟ್ಟಿಲ್ಲ. ಈ ಸಂದರ್ಭದಲ್ಲಿ ಸ್ವಲ್ಪ ಮಟ್ಟಿನ ನೂಕಾಟ ತಳ್ಳಾಟ ಕೂಡ ಆಯಿತು. ಪೊಲೀಸರು ಮಧ್ಯ ಪ್ರವೇಶಿಸಿ ಅವರನ್ನೆಲ್ಲರನ್ನು ಕೂಡ ಆ ಸ್ಥಳದಿಂದ ಅವರ ಮನೆಗೆ ಕರ್ಕೊಂಡು ಹೋಗಿರುವಂಥದ್ದು. ಹಾಗಾಗಿ ಈಗ ಉಜಿರೆಯ ಸಮಾವೇಶದ ಸ್ಥಳ ಏನಿದೆ ಸಂಪೂರ್ಣವಾಗಿ ಶಾಂತವಾಗಿರುವಂಥದ್ದು, ಎಲ್ಲರೂ ಕೂಡ ಅವರವರ ಮನೆಗೆ ತೆರಳಿರುವಂಥದ್ದು. ಈ ಪ್ರತಿಭಟನೆಯ ಒತ್ತು ತಾತ್ಪರ್ಯ ಏನಂದ್ರೆ ಈ ಪ್ರಕರಣದಲ್ಲಿ ಧರ್ಮಸ್ಥಳ ಮತ್ತು ಧರ್ಮಸ್ಥಳದ ಧರ್ಮಾಧಿಕಾರಿಗಳನ್ನ ಅವಹೇಳನ ಮಾಡಲಾಗ್ತಾ ಇದೆ ಮತ್ತು ಅವರ ವಿರುದ್ಧ ಸಾಮಾಜಿಕ ಜಾಲತಾಣಗಳಲ್ಲಿ ಬೇರೆ ಬೇರೆ ರೀತಿಯಲ್ಲಿ ವಾಕ್ಯಗಳನ್ನು ಬರೆಯಲಾಗ್ತಾ ಇದೆ, ಅವರ ವಿರುದ್ಧ ಅವಹೇಳನಗಳನ್ನು ಕೂಡ ಮಾಡಲಾಗ್ತಾ ಇದೆ. ಇದನ್ನ ಸರ್ಕಾರ ನಿಯಂತ್ರಿಸಬೇಕು, ಇದಕ್ಕೆ ಯಾರೆಲ್ಲ ಮಾಡ್ತಿದ್ದಾರೆ ಅಂತವರನ್ನು ಪತ್ತೆ ಹಚ್ಚಿ ಕಠಿಣವಾದ ಕ್ರಮವನ್ನು ಕೈಗೊಳ್ಳಬೇಕು ಮತ್ತು ಸೌಜನ್ಯನ ಅತ್ಯಾಚಾರ ಕೊಲೆ ಪ್ರಕರಣವನ್ನ ಉನ್ನತ ಮಟ್ಟದ ತನಿಖೆಗೆ ಒತ್ತಾಯಿಸಬೇಕೆಂಬ ಆಗ್ರಹವನ್ನು ಇವತ್ತಿನ ಪ್ರತಿಭಟನೆಯಲ್ಲಿ ಮಾಡಿರುವಂತದ್ದು. ಕಿಶನ್, ತಮ್ಮ ಲೇಖನದ ಕಂಪ್ಲೀಟ್ ಅಪ್ಡೇಟ್ಸ್ಗೆ